ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ? ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ. ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ? ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ. ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ? ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ. ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ? ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ.
ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ, ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ, ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ, ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ, ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ, ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ ಪೋಷಕರೇ ಎಚ್ಚರ ಎಚ್ಚರ ಕಟ್ಟೆಚ್ಚರ. ಮನೆಯಲ್ಲಿ ಪುಟ್ಟ ಕಂದಮ್ಮಗಳಿದ್ದಾವ, ಹಾಗಾದ್ರೆ ಬಹಳ ಬಹಳ ಎಚ್ಚರ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? ನಾವು ಬೆಳಗ್ಗೆ ಪ್ರತಿಯೊಬ್ರು ಹುಷಾರಾಗಿರ್ಬೇಕು. ಎಸ್ಪೆಷಲಿ ಪುಟ್ಟ ಕಂದಮ್ಮಗಳಿದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಜೀವಕ್ಕೆ ಕಂಟಕ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಕೆಮ್ಮು ಶೀತ ಅಂದ ಕೂಡಲೇ ಸಿರಪ್ ತರಕ್ಕೆ ಓಡಬೇಡಿ, ಎಚ್ಚರಿಕೆ ವಹಿಸಿ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ಗಳಾಗ್ತಾ ಇದ್ದಾವೆ. ದೇಶದಲ್ಲಿ ಕಾಫ್ ಸಿರಪ್ ಮರಣ ಮೃದಂಗ ಬಾರಿಸಿದೆ. ಒಂದಲ್ಲ ಎರಡಲ್ಲ 16 ಕಂದಮ್ಮಗಳು ಜೀವ ಕಳೆದುಕೊಂಡಿದ್ದಾವೆ ಕಾಫ್ ಸಿರಪ್ನಿಂದಾಗಿ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 16 ಕಂದಮ್ಮಗಳು ಜೀವ ಕಳ್ಕೊಂಡಿದ್ದಾವೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಕಂದಮ್ಮಗಳಿಗೆ ಕಂಟಕ ಗ್ಯಾರಂಟಿ. ಕಾಫ್ ಸಿರಪ್ ಎಲ್ಲದಕ್ಕೂ ಪರಿಹಾರ ಅಂತ ಹೋಗಿ ಸಿರಪ್ ತಂದು ಕುಯ್ದು ಬಿಡಬೇಡಿ ನಿಮ್ಮ ಮಕ್ಕಳಿಗೆ. ಕಾಫ್ ಸಿರಪ್ಗಳು ಕಿಲ್ಲರ್ ಸಿರಪ್ ಕೂಡ ಆಗಬಹುದು ಅನ್ನೋದಕ್ಕೆ ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಘಟಿಸಿರುವಂತಹ ಈ ದುರ್ಘಟನೆಯ ಸಾಕ್ಷಿ. ಒಂದೆರಡಲ್ಲ 16 ಕಂದಮ್ಮಗಳ ಜೀವ ಹಿಂಡಿವೆ ಕಾಫ್ ಸಿರಪ್ಗಳು. ಪೋಷಕರೇ ಎಚ್ಚರಿಕೆಯಿಂದ ಇರಿ, ಎಲ್ಲದಕ್ಕೂ ಕೆಮಿಕಲ್ ತಂದು ಸುರಿಯೋದೇ ಪರಿಹಾರ ಅಲ್ಲ. ಸ್ವಲ್ಪ ಯಾಮಾರಿದ್ರು ಕೂಡ